ಹೆಂಡತಿಯನ್ನ ಕರೆಯೋಕೆ ಬಂದವನ ಬರ್ಬರ ಹತ್ಯೆ. ಅಕ್ಕನ ಮಗಳನ್ನೇ ಮದುವೆಯಾಗಿದ್ದವನ ಹೆಣ ಉರುಳಿಸಿದ್ರು. ಅದು ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಅಲ್ಸಂಗಿ ಕ್ರಾಸ್ ಕಂಟ್ರಿ. ಅಲ್ಲಿನ ಫ್ಲೈಓವರ್ ಕೆಳಗೆ ಒಂದು ಶವ ಬಿದ್ದಿತ್ತು. ಜನರು ಅಚ್ಚರಿಚಕಿತರಾಗಿ ನೋಡ್ತಾ ಇದ್ರು ನೋಡಿ. ಹೀಗೆ ರಸ್ತೆಯಲ್ಲಿ ಅನಾಥ ಹೆಣವಾಗಿ ಬಿದ್ದವನು 35 ವರ್ಷದ ಬಾಬುಸಾಬ್ ಜಮಾದಾರ್. ಈತನನ್ನ ತಮ್ಮ ಕುಟುಂಬದವರೇ ರಸ್ತೆಯಲ್ಲಿ ಅಟ್ಟಾಡಿಸಿಕೊಂಡು ಬಂದು ಕೊಲೆ ಮಾಡಿ ಬಿಸಾಡಿದ್ದಾರೆ ನೋಡಿ. ದ್ವೇಷ, ಅಸೂಯೆ, ಕೋಪ ತಾನು ತನ್ನೋರು ಅಂತ ನೋಡೋದಿಲ್ಲ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ ಕಣ್ರಿ. ಹೀಗೆ ಜೀವ ಕಳೆದುಕೊಂಡ ಮೃತ ದುರ್ದೈವಿ ತವರು ಮನೆಯಲ್ಲಿದ್ದ ಹೆಂಡತಿಯನ್ನ ಕರೆಯೋದಕ್ಕೆ ಹೋಗಿದ್ದ. ಮನೆಗೆ ವಾಪಸ್ ಬಂದು ಬಿಡು ಅಂತ ಹೇಳೋಕೆ ಹೋಗಿದ್ದ ನೋಡಿ. ಆದ್ರೆ ಬಾಬು ಸಾಬ್ ಮನೆಯಲ್ಲಿ ಪತ್ನಿಯನ್ನ ಕರೆದುಕೊಂಡು ಬರ್ತಾನೆ ಅಂತ ಪ್ರತಿಯೊಬ್ರು ಕಾಯ್ತಾ ಇದ್ರು. ಪತ್ನಿ ಬರೋದಿರ್ಲಿ, ಮನೆಯಿಂದ ಹೊರಟಿದ್ದ ಬಾಬು ಸಾಬ್ ವಾಪಸ್ ಬರಲೇ ಇಲ್ಲ. ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಅಂತ ತಿಳಿದು ಮನೆ ಮಂದಿ ಸಾಕಷ್ಟು ನೋವು ಪಡ್ತಿದ್ದಾರೆ. ಕೌಟುಂಬಿಕ ಕಲಹಕ್ಕೆ ತವರು ಮನೆ ಸೇರಿದ್ದ ಪತ್ನಿ, ಹೆಂಡತಿಯ ತವರು ಮನೆ ಹಲಸಂಗಿಯಲ್ಲಿ ಗಲಾಟೆ. ಬಾಬು ಸಾಬ್ ತನ್ನ ಸಹೋದರಿ ಮೀನಾಕ್ಷಿಯ ಮಗಳು ಸೌಂದರ್ಯಳನ್ನ ಮದುವೆಯಾಗಿದ್ದ ಕಣ್ರಿ. ಸಹೋದರನೇ ಅಲ್ವಾ ಅಂತ ತನ್ನ ಮಗಳನ್ನ ಖುಷಿ ಖುಷಿಯಾಗಿ ಮದುವೆ ಮಾಡಿಕೊಟ್ಟಿದ್ರು. ಆದ್ರೆ ಬಾಬು ಸಾಬ್ ಮತ್ತು ಸೌಂದರ್ಯ ನಡುವೆ ಆಗಾಗ ಗಲಾಟೆಗಳು, ಮನಸ್ತಾಪಗಳು ನಡೆದೇ ಇದ್ವು. ಬಹಳಷ್ಟು ಸಮಯ ಗಂಡನಿಂದ ಸಹಿಸಿಕೊಂಡ ಸೌಂದರ್ಯ ಗಂಡನ ಕಿರುಕುಳಕ್ಕೆ ಶಾಶ್ವತವಾಗಿ ತವರು ಮನೆ ಸೇರಿದ್ಲು. ಆದ್ರೆ ಹೆಂಡತಿಯನ್ನ ಬಿಟ್ಟು ಇರೋದಕ್ಕೆ ಆಗದೆ ಬಾಬು ಸಾಬ್ ತನ್ನ ಸ್ನೇಹಿತ ಅಪ್ಪಾಲಾಲ್ ಮಕಾಸಿಯನ್ನ ಹೆಂಡತಿಯ ತವರು ಮನೆಯಾದ ಹಲ್ಸಂಗಿಗೆ ಕರ್ಕೊಂಡು ಹೋಗಿದ್ದ ನೋಡಿ. ಹೆಂಡತಿಯನ್ನ ಮರಳಿ ಮನೆಗೆ ಬರುವಂತೆ ಕರೆದಿದ್ದ. ಆದ್ರೆ ಸೌಂದರ್ಯ ಮನೆಯವರಿಗೆ ಈತನೊಂದಿಗೆ ವಾಪಸ್ ಕಳಿಸ್ಕೊಡಲು ಇಷ್ಟ ಇರಲಿಲ್ಲ. ಹೀಗಾಗಿ ಬಾಬು ಸಾಬ್ ಮತ್ತು ಸೌಂದರ್ಯ ಮನೆಯವರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಅಲ್ಲದೆ ಇದೊಂದು ದೊಡ್ಡ ಗಲಾಟೆಗೂ ಕೂಡ ತಿರುಗಿದೆ. ಅಲ್ಲಿ ಇದ್ದ ರಫೀಕ್ ಮತ್ತು ವಿಕಾಸ್ ಬಾಬು ಸಾಬ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಗಲಾಟೆಯಲ್ಲಿ ಬಾಬು ಸಾಬ್ ಸಾವನ್ನಪ್ಪಿದ್ರೆ ಈತನೊಂದಿಗೆ ಬಂದಿದ್ದ ಸ್ನೇಹಿತ ಅಪ್ಪಾಲಾಲ್ ಮಕಾಸಿಗೆ ಗಂಭೀರವಾಗಿ ಗಾಯಗಳಾಗಿವೆ. ಘಟನೆಯ ಬಳಿಕ ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ ನೋಡಿ. ಸ್ಥಳಕ್ಕೆ ಇನ್ಸ್ಪೆಕ್ಟರ್ ಪರಶುರಾಮ್ ಮನ್ಗುಳಿ ಹಾಗೂ ಜಳಕಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಳಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದ್ರೆ ಒಂದೇ ಒಂದು ಕೌಟುಂಬಿಕ ಕಲಹ ನಿಜಕ್ಕೂ ಸಹೋದರನನ್ನೇ ಕೊಲೆ ಮಾಡುವ ಹಂತಕ್ಕೆ ಹೋಗಿರೋದು ದುರಂತವೇ ಸರಿ ಕಣ್ರಿ. ಬಿಗ್ ಟಿವಿ ಕರ್ನಾಟಕ, ವಿಜಯಪುರ. ಬಿಗ್ ಟಿವಿ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.